ತಗೋ ಸಿಹಿ ತಿನ್ನು. ಅದೇ ಮತ್ತೆ ಯಾಕೋ ತಿಂತ ಇಲ್ಲ. ಅಯ್ಯೋ ಏನಪ್ಪ ಮಾಡೋದೀಗ, ಅಮ್ಮನ ಪ್ಲೇಟಲ್ಲಿರೋ ಕೇಸರಿ ಬಾತಲ್ಲಿ ಮಾತ್ರ ಇದೆ, ಅದನ್ನ ಅಮ್ಮನೇ ತಿನ್ಬೇಕು. ಆದ್ರೆ ಅಮ್ಮನ ಕೈ ತುತ್ತು ಬೇಡ ಅಂತ ಹೇಗೆ ಹೇಳೋದು? ಅದು ಅತ್ತೆ ಅಣ್ಣ ಇವತ್ತು ಉಪವಾಸ. ಏನು ಉಪವಾಸನ? ಏನೇ ಹೇಳ್ತಿದ್ಯ ರಮ್ಯ ನೀನು? ಇವನ್ ಯಾವಾಗ ದೇವ್ರಿಗೆ ನಡ್ಕೊಳಕ್ ಶುರು ಮಾಡ್ದ? ಅದು ಅಮ್ಮ ಅತ್ತೆ ಅಣ್ಣನ್ ಕೆಲ್ಸ ಸಿಕ್ತಲ್ವಾ, ಅದಕ್ಕೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲ ಒಳ್ಳೇದಾಗ್ಲಿ ಅಂತ ಉಪವಾಸ ಮಾಡ್ತೀನಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದನ್ನ ನಾನೇ ನೋಡಿದ್ದೀನಿ. ಹೌದೌದು. ಹೌದೇನು ಅಂತೂ ನನಗೂ ಅಣ್ಣನ್ ಸ್ವಲ್ಪ ಅತಿ ಆಯ್ತು ಅನ್ಸ್ತಿದ್ಯಲ್ಲ, ಗೌರಿ ಹೋಗ್ತಿದ್ದ ಹಾಗೆ ಇಷ್ಟೆಲ್ಲ ಚೇಂಜ್ ಆಗೋಕ್ ಹೇಗೆ ಸಾಧ್ಯ? ಇವತ್ ನಂಗೆ ಯಾಕೋ ಸ್ವಲ್ಪ ಸುಸ್ತಾಗ್ತಿದೆ ಕಣ. ನಾಳೆ ನೀನು ಕೆಲಸ ಮುಗಿಸಿ ವಾಪಸ್ ಬರೋಷ್ಟರಲ್ಲಿ ನೀನಷ್ಟದ ಅಡುಗೆ ಎಲ್ಲ ಮಾಡ್ತೀನಿ. ನಿನ್ಗೆ ಯಾವಾಗ್ಲೂ ಕೆಲಸ ಮುಗಿಸಿ ಬಂದ್ಮೇಲೆ ನನ್ನ ಕೈ ಅಡುಗೆ ತಿನ್ನೋದು ನಿಂಗೆ ಇಷ್ಟ ಆಗತ್ತೆ ಅಲ್ವಾ? ಎಲ್ಲ ಮಾಡ್ಕೊಡ್ತೀನಿ. ಅಮ್ಮ ನಾನು ನಾಳೆನೇ ವಾಪಸ್ ಬರ್ತಿಲ್ಲ. ವಾಪಸ್ ಬರಲ್ಲ ಅಂದ್ರೆ ಏನು? ಅದು ನಾನು ಹೋಗೋ ಬೋಟು ಸಮುದ್ರ ಮಧ್ಯಕ್ಕೆ ಹೋಗೋದು ಮೀನು ಹಿಡಿಯೋದಕ್ಕೆ, ವಾಪಸ್ ಬರೋದು ಇನ್ನು 5 ದಿನ ಆಗುತ್ತೆ. ಬಂದ ತಕ್ಷಣ ಮನೆಗೆ ಓಡೋಡ್ ಬರ್ತೀನಿ. ಸಮುದ್ರದ ಮಧ್ಯಕ್ಕ? ಅದು 5 ದಿನನ? ಹಿಂಗೇನೈತೆ? ಗಿಂತ ಮೊದಲು ನೋಡಿ ಜಿಯೋ ಸಿನಿಮಾ ಪ್ರೀಮಿಯಂನಲ್ಲಿ.